ಕನ್ನಡ ವರ್ಣ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಜ್ಯೋತಿಷಿ ದಿವ್ಯಶ್ರೀ. 2021 ಭವಿಷ್ಯವನ್ನು ತಿಳಿಸಿಕೊಡೋದಕ್ಕೋಸ್ಕರ ನಿಮ್ಮೆದುರಿಗೆ ನಾನು ಬಂದಿದ್ದೇನೆ. 2021 ಒಂದೇ ಒಂದು ಗ್ರಹ ತನ್ನ ಮನೆಯನ್ನು ಬದಲಾಯಿಸೋದು, ಅದು ಗುರು ಸ್ಯಾಟರ್ನ್ ಅಥವಾ ಶನಿ. ಇವನು ಬರೀ ವಕ್ರಿ ಹೋಗ್ತಾನೆ, ಅವನು ಮನೆಯನ್ನು ಬದಲಾಯಿಸೋದಿಲ್ಲ. ಮತ್ತು ರಾಹು ಗೋಚಾರ ಇಲ್ಲ, ಆದ್ದರಿಂದ ಗುರುವಿನ ಗೋಚಾರ ಮುಖ್ಯ ಆಗುತ್ತೆ. ಮತ್ತು ಶನಿ ವಕ್ರಿ ಆದಾಗ ಏನಾಗುತ್ತೆ ಅನ್ನೋದನ್ನು ತಿಳ್ಕೊಬೇಕಾಗುತ್ತೆ. ನಾವು ಇದನ್ನು ತಿಳಿಸ್ಕೊಡೋದಕ್ಕೋಸ್ಕರ ನಾನು ನಿಮ್ಮೆದುರಿಗೆ ಬಂದಿದ್ದೇನೆ. ಈಗ ಅದರ ಕಡೆ ಗಮನ ಹರಿಸೋಣ, ಬನ್ನಿ. ಕುಂಭ ರಾಶಿಗೆ ಆಗಸ್ಟಿಂದ ಸೆಪ್ಟೆಂಬರ್ವರೆಗೆ ಗುರು ನಿಮ್ಮ ರಾಶಿಯನ್ನೇ ಪ್ರವೇಶ ಮಾಡ್ತಾನೆ. ಇದು ಗುರುಬಲ. ಯಾರ್ಯಾರಿಗೆ ಮದುವೆ ಆಗಿಲ್ವೋ ಅವರಿಗೆ ಮದುವೆಯಾಗತ್ತೆ. ಮದುವೆಯಾದ ದಂಪತಿಗಳಿಗೆ ಮದುವೆಯಲ್ಲಿ ಸಾಮರಸ್ಯ ವಾಪಸ್ ಬರುತ್ತೆ. ಪ್ರೇಮಿಗಳಿಗೆ ಯಾರ್ಯಾರಿಗೆ ಲಕ್ ಇರಲಿಲ್ವೋ ಅವರಿಗೆ ಲಕ್ ಬರುತ್ತೆ. ಪ್ರೇಮ ಪ್ರೀತಿ ಪ್ರಕರಣಗಳಲ್ಲಿ ಲಕ್ ಬರುತ್ತೆ. ಆದರೆ ಗುರು ತನ್ನ ನೆಗೆಟಿವ್ ಸೈಕಲಲ್ಲಿ ಇನ್ನೂ ಇರೋದ್ರಿಂದ, ಯಾಕೆ ಅಂತಂದರೆ ಒಂದರಲ್ಲಿ ಇದ್ದಾಗ ಗುರು ನಿಮಗೆ ಪಾಠವನ್ನು ಹೇಳಿಕೊಡ್ತಾನೆ. ನೀವು ಧಾರ್ಮಿಕ ರೀತಿಯಲ್ಲೇ ನಡೆಯಬೇಕಾಗತ್ತೆ. ಧಾರ್ಮಿಕ ರೀತಿಯಲ್ಲಿ ನಡೆದಾಗ ಪ್ರಾಪಂಚಿಕ ವಿಷಯಗಳಲ್ಲಿ ನಿಮಗೆ ಯಶಸ್ಸು ಕಾಣೋದಿಲ್ಲ. ಯಾಕೆ ಅಂತಂದರೆ ಕಾರ್ಯಕ್ಷೇತ್ರದಲ್ಲಿ ನೀವು ಅದೆಲ್ಲ ಲೌಕಿಕವಾದಂತಹ ಕ್ಷೇತ್ರಗಳು. ಆದ್ದರಿಂದ ಉದ್ಯಮದಲ್ಲಿ ಹೆಚ್ಚಿನ ಯಶಸ್ಸನ್ನು ನೀವೀಗ ಕಾಣುವುದಿಲ್ಲ. ಯಾಕೆಂದರೆ ಮೊದಲೇ 7.5 ಕೂಡ ನಡೀತಾ ಇದೆ. ನೀವು ಧಾರ್ಮಿಕತೆಯಿಂದ ಈಗ ಏನೇನು ಕೆಲಸಗಳನ್ನು ಮಾಡ್ತೀರೋ ಅದರ ಫಲವನ್ನು 10 ವರ್ಷಗಳ ನಂತರ ಖಂಡಿತವಾಗಲೂ ನೀವೇ ನೋಡ್ತೀರಾ. ಅನೇಕ ಸಾರಿ ನಾವು ಕೇಳ್ತೀವಿ ಪೂಜೆ ಪುನಸ್ಕಾರ ಮಾಡೋದರಿಂದ ಏನಾಗುತ್ತೆ, ನಮ್ಮ ಕಣ್ಣಿಗೆ ಏನೂ ಕಾಣೋದೇ ಇಲ್ಲ ಅಂತ. ಆ ಪೂಜೆ ಪುನಸ್ಕಾರಗಳ ಫಲಗಳನ್ನು ನಾವು ಅರ್ಥ ಮಾಡ್ಕೊಳ್ಳಿಕ್ಕೂ ನಮಗೆ ಒಂದು ಮೆಚುರಿಟಿ ಬೇಕು. ಆದ್ದರಿಂದ ನೀವು ಇವತ್ತು ಮಾಡಿದಂತಹ ಧರ್ಮ ಕಾರ್ಯಗಳು ಮುಂದೆ, ಯಾವತ್ತೂ ಮುಂದಿನ ಜನ್ಮಕ್ಕೆ ಬೇಡ, 10 ವರ್ಷಗಳ ನಂತರ ನಿಮಗೇ ಅರ್ಥ ಆಗುತ್ತೆ. ದೊಡ್ಡ ವಿಪತ್ತಿನಿಂದ ನಿಮ್ಮನ್ನು ಕಾಪಾಡುತ್ತೆ. ಆ ವಿಪತ್ತು ಇವಾಗಲೇ ಶುರುವಾಗಿರಬಹುದು, ನಿಮಗೆ ಅರ್ಥ ಆಗದೇ ಇರಬಹುದು. ಆದ್ದರಿಂದ ಧಾರ್ಮಿಕತೆಯನ್ನು ಯಾವತ್ತೂ ಬಿಡಬೇಡಿ. ಈಗ ಸ್ವಲ್ಪ ಕಷ್ಟಕಾಲ ಇದೆ, ಆದರೆ ಧಾರ್ಮಿಕತೆ ಒಂದೇ ನಿಮಗೆ ಸಹಾಯ ಮಾಡುವುದು. ಈಗ ಗುರುಬಲ ಬಂದಿದೆ. ಗೌರವಕ್ಕೆ ಸ್ಟೇಟಸ್ಗೆ ಯಾವ ರೀತಿಯಲ್ಲೂ ಕಡಿಮೆ ಆಗೋದಿಲ್ಲ. ಆದರೆ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ ಖಂಡಿತವಾಗಲೂ ಬೇಕೇ ಬೇಕು. ಇನ್ನೂ ದುಡ್ಡು ಕೈಗೆ ಬರೋದಿಲ್ಲ. ಸೆಪ್ಟೆಂಬರ್ನಿಂದ ನವೆಂಬರ್ವರೆಗೆ ಗುರು ನಿಮ್ಮ 12ನೇ ರಾಶಿಗೆ ವಾಪಸ್ ಹೋಗ್ತಾನೆ. ಇದರಿಂದ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಇನ್ನೂ ಜಾಗರೂಕತೆ ಬೇಕಾಗುತ್ತೆ. ಯಾಕೆಂದರೆ ಖರ್ಚುಗಳು ಬರುತ್ತೆ. ನೀವು ಅನೇಕ ಪೂಜೆಗಳನ್ನು ಅಥವಾ ದೇವರ ಕಾರ್ಯಕ್ಕೋಸ್ಕರ, ಗುರುಗಳ ಕಾರ್ಯಕ್ಕೋಸ್ಕರ ದುಡ್ಡನ್ನು ನೀವು ವ್ಯಯ ಮಾಡಬಹುದು. ಯಾವುದೋ ಗುರುಗಳನ್ನು ನಂಬಿ ಅವರಿಗೆ ದುಡ್ಡು ಕೊಟ್ಟು ದುಡ್ಡು ಕಳ್ಕೋಬಹುದು. ಆದ್ದರಿಂದ ಬಹಳ ಜಾಗರೂಕರಾಗಿರಿ. ಮತ್ತು 12ನೇ ಮನೆಗೆ ಗುರು ಹೋದಾಗ ಸ್ವಲ್ಪ ಕಫ ಅಥವಾ ಕಾಲು ನೋವು, ಶೀತದಿಂದ ಕಾಲು ನೋವು, ಕಾಲು ಸೆಳೆತ, ಅಂಗಾಲು ನೋವು, ಮೀನುಖಂಡ ನೋವು, ಈ ಥರ ಪ್ರಾಬ್ಲಮ್ಗಳು ಬರಬಹುದು ದೇಹದಲ್ಲಿ. ಅಲ್ಲಿ ಇಲ್ಲಿ ಎಳೆತ, ಕಾಲು ನೋವು, ಈ ಥರದ್ದೆಲ್ಲ ವೆರಿಕೋಸ್ ವೇನ್ಸ್ ಇದೆಲ್ಲ ಬರಬಹುದು. ಆದ್ದರಿಂದ ದಯವಿಟ್ಟು ನಿಮ್ಮ ಆರೋಗ್ಯದ ಕಡೆ ಈಗ ಹೆಚ್ಚಿನ ಗಮನವನ್ನು ಕೊಡಲೇಬೇಕು. ನಿಮ್ಮ ಆಧ್ಯಾತ್ಮಿಕತೆ ಈಗ ಬಹಳ ಹೆಚ್ಚಾಗಿರುತ್ತೆ. ಮತ್ತು ನಿಮ್ಮ ಇಂಟ್ಯೂಷನ್ ಪವರ್ ಈಗ ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ ಈಗ ಕಲಿಕೆಯ ಸಮಯ. ಚೆನ್ನಾಗಿ ಓದಿಬಿಡಿ. ಭಾಗವತ, ಮಹಾಭಾರತ, ರಾಮಾಯಣ ಮತ್ತು ಉಪನಿಷತ್ಗಳು, ಅದು ಏನು ಓದಬೇಕು ಅಂತ ಇಷ್ಟ ಆಗುತ್ತೋ ಅದೆಲ್ಲದನ್ನು ಈಗ ಖಂಡಿತವಾಗಲೂ ಓದಿ. ಇದರಿಂದ ನಿಮ್ಮ ಜೀವನದಲ್ಲಿ ಅತಿ ಹೆಚ್ಚಿನ ದೊಡ್ಡ ಮಹತ್ವದ ತಿರುವನ್ನು ನೀವು ಖಂಡಿತವಾಗಲೂ ಪಡಿತೀರ. ಮತ್ತು ಮೇಯಿಂದ ಅಕ್ಟೋಬರ್ವರೆಗೆ ಶನಿ ನಿಮ್ಮ 12ನೇ ಮನೆಯಲ್ಲಿ ವಕ್ರಿ ಹೋಗ್ತಾನೆ. ಇದರಿಂದ ಶನಿ 12ಕ್ಕೆ ಬಂದಾಗ ನಿಮಗೆ ಅನೇಕ ರೀತಿಯಲ್ಲಿ ತೊಂದರೆಗಳಾಗಿದೆ. ಹಣಕಾಸಿನ ತೊಂದರೆ, ಮಿತ್ರರು ಬಿಟ್ಟು ಹೋಗಿದ್ದರು, ಮತ್ತು ನಿಮ್ಮ ಉದ್ಯಮ ಕ್ಷೇತ್ರದಲ್ಲಿ ತೊಂದರೆ ಆಗಿತ್ತು. ಈಗ 11ನೇ ಮನೆಯನ್ನು ನೋಡ್ತಾ ಇದ್ದಾನೆ ಅನ್ನುವಂಥ ಭಾಸವಾಗುತ್ತೆ. ಇದರಿಂದ ನಿಮ್ಮನ್ನು ಸಡನ್ನಾಗಿ ಬಿಟ್ಟು ಹೋದಂತಹ ಮಿತ್ರರು ವಾಪಸ್ ಬರ್ತಾರೆ. ಸ್ವಲ್ಪ ಹಣಕಾಸಿನ ವ್ಯವಹಾರಗಳು ನಿಮ್ಮ ಕೈಗೆ ಬಂತೇನೋ ಅಂತ ಭಾಸವಾಗುತ್ತೆ. ನೀವು ಬಹಳ ಜಾಗರೂಕತೆಯಿಂದ ವ್ಯವಹಾರ ಮಾಡಿದರೆ ಸ್ವಲ್ಪ ಹಣ ನಿಮ್ಮ ಕೈಗೆ ಬಂದು ಬರಬಹುದು. ಆದರೆ ಮಿತ್ರರು ಖಂಡಿತ ವಾಪಸ್ ಬರ್ತಾರೆ, ಮತ್ತು ನಿಮ್ಮ ಮನಸ್ಸಿಗೆ ಏನು ಕೇಳಲಿಕ್ಕೆ ಇಷ್ಟ ಆಯಿತು ಅಂತಹ ಮಾತುಗಳನ್ನು ಆಡಿ ಹೋಗ್ತಾರೆ. ರಾಹು ವರ್ಷ ಇಡೀ ನಿಮ್ಮ ಚತುರ್ಥ ಭಾವದಲ್ಲಿ ಇದ್ದಾನೆ. ಕೋರ್ಟ್ ಕೇಸ್ ಯಾರ್ಯಾರು ಫೈಟ್ ಮಾಡ್ತಾ ಇದ್ದೀರೋ ಅವರೆಲ್ಲರನ್ನು ಬಹಳ ಬಹಳ ಜಾಗರೂಕತೆಯಿಂದ ಫೈಟ್ ಮಾಡಬೇಕು. ಇಲ್ಲದೆ ಹೋದರೆ 1 ವರ್ಷಗಳ ಕಾಲ ನಿಮಗೆ ಯಾವುದು ನಿಮ್ಮ ಪರವಾಗಿ ಆಗೋದಿಲ್ಲ. ಯಾರ್ಯಾರು ಲ್ಯಾಂಡು, ಇರಿಗೇಷನ್ನು ಮತ್ತು ಸೈಟು, ರಿಯಲ್ ಎಸ್ಟೇಟ್ ಇಂತಹ ಬಿಸ್ನೆಸ್ಸಲ್ಲಿದ್ದೀರೋ
ಅವರೆಲ್ಲರೂ ಡೀಲಲ್ಲಿ ಬಹಳ ಕೇರ್ಫುಲ್ ಆಗಿರಬೇಕು ಸೈನ್ ಮಾಡಿಬಿಟ್ರೆ ಅದರಲ್ಲಿ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ನಿಮಗೆ ಅರ್ಥ ಆಗಿರೋದ್ರಿಲ್ಲ ನೀವು ಅನ್ಕೊಂಡಿದ್ದು ಒಂದು ಅದು ಆಗೋದು ಒಂದು ಪ್ರಾಬ್ಲಮ್ ಆಗಿಬಿಡುತ್ತೆ ಆದ್ದರಿಂದ ದಯವಿಟ್ಟು ಜಾಗರೂಕರಾಗಿರಿ ತಾಯಿಯ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಇರಲಿ ಅನೇಕರು ಕೆಲಸದಿಂದ ಕೆಲಸದ ಹುಡುಕಾಟದಿಂದ ಅಮ್ಮನನ್ನು ಬಿಟ್ಟು ಬೇರೆ ಕಡೆ ಹೋಗಬೇಕಾಗಿ ಬರಬಹುದು ಅಮ್ಮನಿಗೆ ಇದರಿಂದ ಬಹಳ ಬೇಜಾರಾಗಬಹುದು ಅಮ್ಮನಿಗೆ ಸರಿಯಾದ ವ್ಯವಸ್ಥೆ ಮಾಡಿ ನಂತರ ಬೇರೆ ಕಡೆ ಹೋಗಿ ಮತ್ತೆ ಕುಂಭರಾಶಿಗೆ ಈ ವರ್ಷ ತುಂಬಾನೇ ಚೆನ್ನಾಗಿದೆ ಯಾಕೆ ಅಂತಂದ್ರೆ ಗುರು ಬಲ ಬರ್ತಾ ಇದೆ ನಿಮಗೆ ಅದರಿಂದ ಸ್ಟೇಟಸ್ ಮತ್ತೆ ಗೌರವ ಹೆಚ್ಚಾಗುತ್ತೆ 7.5 ಇಂದ ಒಂದು ಸಣ್ಣ ರಿಲೀಫ್ ನಿಮಗೆ ಖಂಡಿತವಾಗಲೂ ಸಿಕ್ಕುತ್ತೆ ಈ ವರ್ಷ ಕುಂಭರಾಶಿಗೆ ತುಂಬಾ ಚೆನ್ನಾಗಿದೆ ದೇವರ ಧ್ಯಾನ ಗುರುಗಳ ಧ್ಯಾನವನ್ನ ವಿಶೇಷವಾಗಿ ಮಾಡಿ ಮಂತ್ರಾಲಯಕ್ಕೆ ಸಾಧ್ಯವಿದ್ದರೆ ಹೋಗಿ ಸೇವೆ ಮಾಡಿ ಬನ್ನಿ।